ನೀವು ಫೋಟೋದಲ್ಲಿ ಗಮನಿಸ್ತಾ ಇರಬಹುದು, ಅಪ್ಪು ಅವರು ಒಂದು ಕೆಲಸದವರಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಫೋಟೋವನ್ನು ತೆಗೆಸ್ಕೊಂಡಿದ್ದಾರೆ. ಒಂದು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಕಸ ಗುಡಿಸುವ ಕಾಯಕ ಇವರದ್ದು. ಪ್ರತಿದಿನ ಬೇಗ ಬರ್ತಾರೆ, ಕೆಲಸದಲ್ಲಿ ಭಾಗಿಯಾಗ್ತಾರೆ, ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡಿಯುತ್ತಾರೆ. ಇಂಥವರನ್ನ ಕಂಡ್ರೆ ಅಪ್ಪು ಅವರಿಗೆ ಒಂದು ರೀತಿಯಲ್ಲಿ ಗೌರವ. ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿ ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಈ ಮಹಿಳೆ ಕೂಡ ಅಪ್ಪು ಅವರ ದೊಡ್ಡ ಅಭಿಮಾನಿಯಂತೆ. ಈ ಮಹಿಳೆಯ ಜೊತೆ ಅಪ್ಪು ಅವರು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿದ್ರು. ಫ್ಯಾಮಿಲಿಯ ಯೋಗಕ್ಷೇಮವನ್ನು ಕೂಡ ವಿಚಾರಿಸಿದ್ರು. ನಂತರದ ಸಮಯದಲ್ಲಿ ಕೆಲವೊಂದಿಷ್ಟು ಹಣ ಸಹಾಯವನ್ನ ಕೂಡ ಮಾಡಿದ್ರು. ಇದೇ ಅಪ್ಪು ಅವರ ದೊಡ್ಡ ಗುಣ. ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾದ್ರೆ ಸಾಕು, ಅಪ್ಪು ಅವರು ಅಲ್ಲಿರ್ತಾರೆ. ಅದು ಒಳ್ಳೆಯ ವ್ಯಕ್ತಿತ್ವಗಳಿಗೆ ಮಾತ್ರ. ಕಷ್ಟಪಡುವವರನ್ನ ಕಂಡ್ರೆ ಅಪ್ಪು ಅವರಿಗೆ ಅಪಾರವಾದ ಗೌರವ. ಎಷ್ಟು ಸರಳತೆಯಿಂದ ಪಕ್ಕದಲ್ಲಿ ನಿಂತು ಫೋಟೋವನ್ನ ತೆಗೆಸ್ಕೊಂಡಿದ್ದಾರೆ ಅಂತ ನೀವು ನೋಡಬಹುದು. ಯಾವುದೇ ರೀತಿಯ ಹಾಮಿಲ್ಲ, ಅಹಂಕಾರವಿಲ್ಲ. ಡೌನ್ ಟು ಅರ್ತ್ ಅಂತಾರಲ್ಲ, ಅದು ಅಪ್ಪು ಅವರಿಗೆ ಕರೆಕ್ಟ್ ಆಗಿ ಸೂಟ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಯಾವುದೇ ರೀತಿ ನೆಗೆಟಿವ್ ಪಾಯಿಂಟ್ ಅಪ್ಪು ಅವರ ಬಗ್ಗೆ ಆಡಿಲ್ಲ. ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಅಪ್ಪು ಅವರ ಬಗ್ಗೆ ಮಾತನಾಡುತ್ತಾರೆ. ಇದನ್ನೇ ಅಪ್ಪು ಅವರು ಇಷ್ಟು ವರ್ಷಗಳ ಕಾಲ ಸಂಪಾದನೆ ಮಾಡ್ಕೊಂಡು ಬಂದಿದ್ದು. ಅಪ್ಪು ಅವರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಅವರು ಅಜರಾಮರ. ನೆನಪಿನಲ್ಲಿ ಸದಾ ಅಭಿಮಾನಿಗಳ ಜೊತೆನೆ ಇರ್ತಾರೆ. ಇದೊಂದೇ ಎಕ್ಸಾಂಪಲ್ ಅಲ್ಲ, ಸಾಕಷ್ಟು ಸಾವಿರಾರು ಎಕ್ಸಾಂಪಲ್ಗಳಿವೆ. ಪ್ರತಿಯೊಬ್ಬರನ್ನ ಮೀಟ್ ಮಾಡಿದಾಗಲೂ ಕೂಡ ಇದೇ ರಿಯಾಕ್ಷನ್ ಇರುತ್ತೆ. ಇದೇ ನಗುಮುಖದಿಂದಲೇ ಅಭಿಮಾನಿಗಳನ್ನ ಮಾತನಾಡಿಸ್ತಾರೆ. ಅಭಿಮಾನಿಗಳಿಗೆ ಎಂದಿಗೂ ಕೂಡ ಬೇಸರ ಮಾಡೋದಿಲ್ಲ ಅಪ್ಪು ಅವರು. ಫೋಟೋ ಕೇಳಿದ್ರೆ ಫೋಟೋ ತೆಗೆಸ್ಕೊಳ್ತಾರೆ. ಯಾವ್ದಾದ್ರು ಸಹಾಯ ಬೇಕು ಅಂದ್ರೆ ಸಹಾಯವನ್ನು ಮಾಡುವುದರಲ್ಲೂ ಕೂಡ ಎತ್ತಿದ ಕೈ ನಮ್ಮ ಪವರ್ ಸ್ಟಾರ್ ಅಪ್ಪು ಅವರು.